ಡೈಲಿ ಒಂದೊಂದು ಪ್ರಾಬ್ಲಮ್ ಬರುತ್ತೆ, ಒಂದೇ ಥರ ಇನ್ನೊಂದು ಪ್ರಾಬ್ಲಮ್ ಬರಲ್ಲ. ಒಂದು ಪ್ರಾಬ್ಲಮ್ಗೂ ಇನ್ನೊಂದು ಪ್ರಾಬ್ಲಮ್ಗೂ ಡಿಫ್ರೆನ್ಸ್ ಇರುತ್ತೆ. ಇದು ಬಂದು ಬೋರ್ವೆಲ್ ಬಂದು 800 ಫೀಟ್ ಮಾಡಿರ್ಬೋದು. ಏನೋ ಒಂದು ಪ್ರಾಬ್ಲಮ್ ಬಂತು, ಹೆಂಗೋ ಡಿಸ್ಕನೆಕ್ಟ್ ಮಾಡಿಬಿಟ್ಟು ಪೈಪು ಕೇಬಲು ರಿಮೂವ್ ಮಾಡಿಬಿಟ್ಟಿದ್ದಾರೆ. ಈಗ ಹೊಸ ಮೋಟ್ರ್ ಬಿಟ್ಟಿದ್ರೆ 300 ಫೀಟ್ಗೆ ಹೋಗ್ಬಿಟ್ಟು ಲಾಕ್ ಆಗತ್ತೆ, ಅದು ಕೆಳಗಡೆ ಹೋಗ್ತಾ ಇಲ್ಲ. ಇದು ಬಂದು ಸ್ಕ್ಯಾನಿಂಗ್ ಬಂದು ಮೋಟ್ರ್ ಒಳಗಡೆ ಇರುವ ಟೈಮ್ನಲ್ಲಿ ಮಾಡಿದ್ದಾರೆ, ಯಾವಾಗಲೂ ಸ್ಕ್ಯಾನಿಂಗ್ ಯೂಸ್ ಆಗತ್ತೆ. ನನ್ನ ಐಡಿಯಾ ಬಂದು ಫಸ್ಟು ಇದರಲ್ಲಿ ನೀರು ಐತೆ ಇಲ್ಲ ಅಂತ ನೋಡಬೇಕು. ಈಗ 300 ಫೀಟ್ ವಾಟರ್ ಲೆವೆಲ್ ಐತೆ, 300ಗೆ 350ಗೆ ಕ್ಯಾಮ್ರಾ ಹೋಗ್ತಾ ಇದೆ, 50 ಫೀಟ್ ಈಗ ಇದೆ, ಅದು ಕೆಳಗಡೆ ಅಡ್ಡ ಬಂದುಬಿಟ್ಟಿದೆ. ಸರಿನಾ, ಇದು ಬಂದು ಹೋಸ್ ಕ್ಲೀನಿಂಗ್ ಮಾಡಿ ಅಂತ ಪಾರ್ಟಿ ಹೇಳಿದ್ರು. ಹೋಸ್ ಕ್ಲೀನಿಂಗ್ ಇದಕ್ಕೆ ಅಷ್ಟು ಗ್ಯಾರಂಟಿ ಇಲ್ಲ, ಲಕ್ಕಿದ್ರೆ ಕ್ಲಿಯರ್ ಆಗತ್ತೆ. ಈಗ ಪಕ್ಕ ಸೊಲ್ಯೂಷನ್ ಮಾಡಬೇಕಂದ್ರೆ ನಾವು ಬಂದು ರಾಡ್ ಕ್ಲೀನಿಂಗ್ ಮಾಡಿದ್ರೆ ಮಾತ್ರ ಯೂಸ್ ಆಗುತ್ತೆ. ರಾಡ್ ಕ್ಲೀನಿಂಗು ಕೆಳಗಡೆ ಬೋರ್ ಪಾಯಿಂಟಿಂದ 3 ಅಡಿ ರೈಟ್ ರೌಂಡ್ ಬೇಕು, ಹಂಗಂದ್ರೆ 6 ಅಡಿಗೆ 6 ಅಡಿ ಸ್ಕ್ವೈರ್ ಬೇಕು, ಮೇಲೆ ಹೈಟ್ ಬಂದು 12 ಅಡಿ ಬೇಕು. ಇದರಲ್ಲಿ ರಾಡ್ ಬಂದು 5 ಫೀಟ್ 5 ಫೀಟ್ ಜಾಯಿನ್ ಮಾಡಿ ಬಿಡ್ತಾರೆ. 700 ಫೀಟ್ ಮಾತ್ರ ಕ್ಲಿಯರೆನ್ಸ್ ಮಾಡ್ಬೋದು 100%. ಸೊ ನಿಮಗೆ ಒಂದು ಹೊಸ ಬೋರ್ ಥರನೇ ಬಂದ್ಬಿಡುತ್ತೆ ಲೆಕ್ಕಾಚಾರ. ಏನು ಕೇಸಿಂಗ್ ಹಾಕಂಗೆ ಇಲ್ಲ. ದಯವಿಟ್ಟು ಈ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ. ವಾಟ್ ಯು ಫೀಲ್ ಟು ಡೂ ಇಷ್ಟು ಪೇಷಂಟ್ ಆಗಿ ನೋಡಿದಕ್ಕೆ.